ಕೃಷ್ಣನ ಕೊಳಲಿನ ಕರೆ ಆಲಿಸು ಕೃಷ್ಣನ ಕೊಳಲಿನ ಕರೆ ಆಲಿಸು ಕೃಷ್ಣನ ಕೊಳಲಿನ ಕರೆ ತ್ವರೆ ತ್ವರೆ ಕೃಷ್ಣನ ಕೊಳಲಿನ ಕರೆ ಹಸುಗುಸ ಮರೆ ಮರೆ ಪಕ್ಕದ ಗಂಡನ ತೊರೆ ತೊರೆ ಬೃಂದಾವನಕ್ಕೆ ತ್ವರೆ ತ್ವರೆ ಕೃಷ್ಣನ ಕೊಳಲಿನ ಕರೆ. ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ ವಾಸ್ ಅ ಕನೋಯಿಜರ್ ಆಫ್ ಮ್ಯೂಸಿಕ್. Many of his literary creations, especially his plays, which are a fine blend of poetry and music, are known for emotional intensity. These poetic dramas or ballads have carved out a niche for themselves in Kannada literary world. Putina was both a sensitive poet and a great thinker. His love for music, knowledge of lyrical poetry and the influence of Yakshagana and Western opera can be seen in his plays. Putina has written 18 ballads. There is a great variety in the choice of the subjects. Gokula Nirgamana and Ahalya are the finest among his ballads. Ahalya, Shabari, Harinabhisarana, Ramodayam, Sita Parinayam, Paduka Pattabhishekam and Yakshagana are based on the stories in Ramayana. The subjects of Satyayana Harishchandra, Hamsa Damayanti can be traced to the epic Mahabharata and the Puranas. Gokula Nirgamana, Deepa Lakshmi, Kuchela Krishna are based on Bhagavata. Putina, who questions himself, is art a device which detaches one from the physical world momentarily and enables the soul to explore the joy of liberation, has written Hamsa Damayanti as a metaphor for Bhuma Prema. Vikatakavi Vijaya is a parody of politics. Sharad Vilasa and Vasanta Chandana draw inspiration from nature. In his ballads, Putina talks about how pleasure and renunciation are synthesized in human relationships. His first play, Ahalye, was written in 1941 and the second play, Gokula Nirgamana, in 1943. The fact that two of his masterpieces were written in the beginning of his literary career is indeed remarkable. In Valmiki's Ramayana, there is a reference to Ahalye. Putina borrows the story of Ahalye and dramatizes it. Ahalye, who is cursed to be a stone, regains her human form by Rama's divine touch. In the original version, this story is meant to glorify Rama's divine power. It is a testimony to Putina's wonderful imagination that Ahalye, who had remained a stone for centuries, is brought back to life in his play. In Ramayana, the tragedy of Ahalye highlighted Rama's divine power. In Putina's play, Ahalye's tragic condition gains a different dimension. He focuses more
on the analysis of her mind and primeval natural instinct of love and sex among living beings. The poetic qualities, artistic excellence, lyrics, and dialogues of the play make it an excellent piece of art. The technique, the beauty of the songs, the contemplative quality, and its vision of life are the important features of the play. Ahalya is not only an outstanding play but also a classic among ballads. It was written prior to independence as a challenge to the materialistic world of Europe. It is a metaphor of both the challenge and historical context of the Indian society. T.N. Srikanthaya, known as Teenam Sri, says that reading Ahalya poses some complicated questions which haunt us for a long time. What thoughts would have provoked Gautama, Ahalya, and Indra? What is the meaning of their behavior? What are the problems hidden in their narratives? The topic of extramarital relation, seen in the context of the present-day social norms, offers a new perspective of life. Ahalya falls in love with Indra while she is narrating the story of Indra to her young son. Gautama, her husband, an embodiment of self-restraint and serenity, becomes a victim of anger. Through these situations, Putina presents the ultimate manifestations of lust and anger. Putina philosophizes that extremities should be given up. ಪೂಜ್ಯ ನರಸಿಂಹಾಚಾರ್ಯರು ನಾನು ತಿಳಿದ ಮಟ್ಟಿಗೆ ಕನ್ನಡದ ಅದ್ವಿತೀಯ ಕವಿ ಮತ್ತು ನಾಟಕಕಾರ. ಕವಿ ಮತ್ತು ನಾಟಕಕಾರ ಅಂತೇಳಿ ಎರಡು ಬೇರೆ ಬೇರೆ ಅನ್ನೋದು ಅವ್ರ ವಿಷಯದಲ್ಲಂತೂ ಸರಿ ಹೋಗೋದಿಲ್ಲ. ಯಾಕೆಂತಂದರೆ ಕಾವ್ಯೇಶು ನಾಟಕಂ ರಮ್ಯಂ ಅಂತೇಳಿ ನಮ್ಮವರೇನು ಹೇಳಿದ್ರಲ್ಲ, ಅದು ಕಾವ್ಯದ ಅತ್ಯಂತ ಉತ್ಕಟವಾದ ಸ್ಥಿತಿಯನ್ನು ಅವರು ಅಹಲ್ಯ ಮುಂತಾದಂತಹ ನಾಟಕಗಳಲ್ಲಿ ಕಂಡರಿಸಿದರು. ಅಂದರೆ ಕಾವ್ಯದ ಉತ್ಕರ್ಷತೆ ಅವರ ನಾಟಕಗಳಲ್ಲಿ ಕಂಡುಬಂತು. ಒಂದು, ಅವರು ಕವಿಯಾಗಿ ಕೂಡ ಬಹಳ ದೊಡ್ಡವರು, ಆದರೆ ಯಾಕೆ ನಮಗೂ ಅವ್ರಿಗೂ ಒಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಯಿತು, ಒಂದು ಅಂತರ ಸೃಷ್ಟಿಯಾಯಿತು ಅಂತ ಹೇಳಿತಂದರೆ ಅವರ ಸಂಗೀತದ ತಿಳುವಳಿಕೆಯೇ ಅದಕ್ಕೆ ಕಾರಣವಾಯಿತು ಅಂತ ನಾನು ಅಂದುಕೊಂಡಿದ್ದೇನೆ. ಯಾಕಂತಂದರೆ ಅಪ್ಪಟ ಸಂಗೀತಗಾರ ಅವರು, ಅಪ್ಪಟ ಸಂಗೀತಗಾರರಾಗಿ ಕ್ಲಾಸಿಕಲ್ ಅಥವಾ ಅಭಿಜಾತ ಸಂಗೀತದಲ್ಲಿ ಮತ್ತು ಅಭಿಜಾತ ಸಂಗೀತಕ್ಕೆ ದೇಶೀಯತೆಯನ್ನು ಬೆರೆಸಿ ಅವರು ಮಾಡಿದಂಥ ಪ್ರಯೋಗಗಳು ಇವುಗಳನ್ನೆಲ್ಲ ನೋಡಿದಾಗ ಅವುಗಳ ಘನ ಪ್ರಮಾಣ ಮತ್ತು ಅವುಗಳ ಛಂದಸ್ಸಿನ ಒಂದು ಕ್ರಮ ನಾವು ಸಾಮಾನ್ಯವಾಗಿ ಪ್ರಯೋಗ ಮಾಡುವುದಕ್ಕಿಂತ ಭಿನ್ನವಾದದ್ದು. ನ್ಯಾಯವಾಗಿ ನೋಡಬೇಕಾದ್ರೆ ಕುವೆಂಪು ಬೇಂದ್ರೆಯವರು ಸಿಕ್ಕಷ್ಟೇ ಪ್ರಚಾರ ಮತ್ತು ಅವರಿಗೆ ಸಿಕ್ಕಷ್ಟೇ ಗೌರವ ಮರ್ಯಾದೆಗಳು ಪೂತಿ ನರಸಿಂಹಾಚಾರ್ಯರಿಗೂ ಸಿಗಬೇಕು. ಅವರು ಕೆಲವು ವಲಯಗಳ ಅನುಭವವನ್ನು ತಂದು ಕನ್ನಡಕ್ಕೆ ಸೇರಿಸಿದ್ದಿದೆಯಲ್ಲ, ಅದನ್ನು ಬೇಂದ್ರೆ ಆಗಲಿ ಕುವೆಂಪು ಆಗಲಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಪೂತಿ ನರಸಿಂಹಾಚಾರ್ಯರು ಮಾತ್ರ ಮಾಡಬೇಕು. ಅಂಥ ಪ್ರಯೋಗಗಳು ಮತ್ತು ಅಂಥ ಅನುಭವಗಳನ್ನು ಕನ್ನಡ ಸಾಹಿತ್ಯಕ್ಕೆ ಅವರು ಒದಗಿಸಿಕೊಟ್ರು. ಕುವೆಂಪು ಮಾತಾಡಿದ್ದು ಹಳಗನ್ನಡ ಅಂತ ಅನ್ನಿಸ್ತದೆ. ಬೆರಳಿಗೆ ಕೊರಲು ನಾಟಕದ ಭಾಷೆ ಹಳಗನ್ನಡ ಅಂತ ಅನ್ನಿಸ್ತದೆ. ಅಹಲ್ಯ ಭಾಷೆ ಅತ್ಯಂತ ಆಧುನಿಕ ಅಂತ ಅನ್ನಿಸ್ತದೆ. ನಿಮಗೆ ಅರಿದಮ ಗೊತ್ತಾಗಬೇಕಷ್ಟೆ. ಆ ಲಯ ಗೊತ್ತಾದರೆ ಅಹಲ್ಯ ಭಾಷೆ ಇದೆಯಲ್ಲ, ಅತ್ಯಂತ ಆಧುನಿಕ ಅದು. ಅಂದರೆ ಅವರ ಲಯಗಾರಿಕೆಯನ್ನು ನಾವು ತಿಳ್ಕೊಳ್ಳೋದೆ ಭಾಳ ತಪ್ಪು ಮಾಡಿದ್ದೀವ್ರಿ. ಇಂಗ್ಲೀಷಿನ ವ್ಯಾಮೋಹದಲ್ಲಿ, ಮಾತ್ರಾಗಣಗಳ ವ್ಯಾಮೋಹದಲ್ಲಿ
ಅಂಥದ್ದೊಂದು ಲಯವನ್ನೇ ನಾವು ಮರ್ತುಬಿಟ್ಟಿದ್ದೇವೆ. ಕನ್ನಡ ತನ್ನ ಒಂದು ಲಯಗಾರಿಕೆಯನ್ನು ಮರೆತದ್ರಿಂದಲೇ ಪೂತಿ ನರಸಿಂಹಾಚಾರ್ಯರಂಥ ಕವಿಯನ್ನು, ಒಬ್ಬ ಮಹಾಕವಿಯನ್ನು ಗುರುತಿಸಲಾರದೆ ಹೋದಿವಿ ನಾವು ಅಂತ ಅನ್ನಿಸ್ತದೆ ನನಗೆ. ಪೂತಿನಾ ಶೇರ್ಸ್ ದಿ ಎಕ್ಸ್ಪೀರಿಯನ್ಸ್ ಆಫ್ ರೈಟಿಂಗ್ ಮ್ಯೂಸಿಕಲ್ ಪ್ಲೇಸ್. ಹಿ ಸೇಸ್, ವೆನ್ ದ ಮೈಂಡ್ ಈಸ್ ಇನ್ ಅ ಕಂಡ್ಯೂಸಿವ್ ಸ್ಟೇಟ್, ಡಿಫರೆಂಟ್ ಮ್ಯೂಸಿಕಲ್ ನೋಟ್ಸ್ ಎನ್ವಲಪ್ ಇಟ್. ಇಟ್ ಈಸ್ ನಾಟ್ ದ ಮಿಯರ್ ರಿಕಲೆಕ್ಷನ್ ಆಫ್ ಫೆಮಿಲಿಯರ್ ಕ್ಲಾಸಿಕಲ್ ಟ್ಯೂನ್ಸ್, ಬಟ್ ಎಂಚಾಂಟಿಂಗ್ ಸೌಂಡ್ಸ್ ವಿಚ್ ಸೀಮ್ ಟು ಟೇಕ್ ಬರ್ತ್ ಫಾರ್ ದ ಫಸ್ಟ್ ಟೈಮ್. At times, in the silence of the night, they have shone like dazzling stars in the sky. I have tried to capture them in words. Aren't lyrics a combination of words and the essence of inner consciousness? If words are like clouds, tunes are flashes of lightning. If words are nets, tunes are the birds caught in them. Putina, in his childhood, was exposed to the influence of Sanskrit, Vedas, music and literature. In his later years, he came under the influence of world literature. Putina, namma sandarbhadalli tumba apurupada lekhakaru avaru. Avaru namage ಸಂಸ್ಕೃತ ಮತ್ತು ಕನ್ನಡದ ಕೆಲವು ಅಪೂರ್ವ ಲಯಗಳನ್ನು ತಮ್ಮ ಕಾವ್ಯ ನಾಟಕಗಳ ಮುಖಾಂತರ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಹಿಂದೆ ತಿರುಗಿ ನೋಡಿದಾಗ ಕನ್ನಡ ಭಾಷೆ ಮತ್ತು ಕೆಲವು ಲಯಗಳು ಪುತಿನವರವರ ನಾಟಕಗಳಲ್ಲಿ ಅವು ದಾಖಲಾಗಿರೋದನ್ನು ನಾವು ಕಾಣ್ತೀವಿ. ಯಾಕೆಂದರೆ ಆ ರೀತಿಯ ಕನ್ನಡವನ್ನಾಗಲಿ ಅಥವಾ ಆ ರೀತಿಯ ಲಯವನ್ನಾಗಲಿ ಇವತ್ತಿನ ಕಾಲದ ಆಧುನಿಕ ಲೇಖಕರು ಬಳಸ್ತಾ ಇಲ್ಲ ಅಂತ. ಆದ್ದರಿಂದ ಮೊದಲನೇದಾಗಿ ಪೂತಿನಾರವರ ನಾಟಕಗಳಿಗೆ ಒಂದು ವಿಶೇಷವಾದ ಸಾಂಸ್ಕೃತಿಕ ಮಹತ್ವ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಗೋಕುಲ ನಿರ್ಗಮನದಲ್ಲಿ ಅವರು ಭಾಗವತ ಪುರಾಣದಿಂದ ಒಂದು ಆವರಣವನ್ನು ತೆಗೆದುಕೊಂಡು ಹೇಗೆ ಗೋಕುಲದಂತಹ ಒಂದು ಗ್ರಾಮೀಣ ಪರಿಸರದಲ್ಲಿ ಬೆಳೀತಾ ಇದ್ದಂತಹ ಕೃಷ್ಣ ಅವನು ಹೊರ ಪ್ರಪಂಚದ ಒಂದು ಆಕರ್ಷಣೆಗೆ, ಹೊರ ಪ್ರಪಂಚದ ಕರೆಗೆ ಹೋಗೊಟ್ಟು ತಾನು ಅಲ್ಲಿವರೆಗೆ ನಡೆಸ್ಕೊಂಡು ಬಂದಿದ್ದಂತಹ ಮೌಲ್ಯಗಳನ್ನು, ಜೀವನ ಸಂದರ್ಭವನ್ನು ತೊರೆದು ಅದು ಅನಿವಾರ್ಯ ಅನ್ನೋ ರೀತಿಯಲ್ಲಿ ಅವನು ಹೊರಗಿನ ಒಂದು ದೊಡ್ಡ ಪ್ರಪಂಚಕ್ಕೆ ಹೋದ ಅಂತ ನಮಗೆ ಕಂಡುಬರುತ್ತೆ. ನಿರ್ಗಮನದ ಮೂಲಭೂತ ಸ್ವರೂಪ ಇದೇನೆ. ಆದ್ದರಿಂದ ಎಲ್ಲ ರೀತಿಯ ನಿರ್ಗಮನಗಳಿಗೆ ಈ ಗೋಕುಲ ನಿರ್ಗಮನ ಅನ್ನೋದು ಒಂದು ಆದಿಮ ಪ್ರತಿಮೆ, ಒಂದು ಆದಿಮ ರೂಪಕ ತರ ನಮಗೆ ಕೆಲಸ ಮಾಡ್ತಾ ಹೋಗುತ್ತೆ. ಎನ್ನಿ ಕೊಳಲಿದು ಕಾಡಿನ ಬಿದಿರು, ಈ ಹುಲು ಕಡ್ಡಿಗೆ ಎನಿತೋ ಚದುರು, ಇದರಿಂದಾನಪ್ಪೆನು ನಾದಮಯ, ಈ ಬೃಂದಾವನ ಆನಂದಮಯ, ಈ ಬೃಂದಾವನ ಆನಂದಮಯ. ಪೂತಿನವರು ಕೃಷ್ಣನ ಪ್ರವೇಶಕ್ಕೆ ಬರೆದಿರುವ ಹಾಡು ಇದು. ಎನ್ನಿ ಕೊಳ್ಳಲಿದು ಕಾಡಿನ ಬಿದಿರು, ಈ ಹುಲ್ಲು ಕಟ್ಟಿಗೆ ಎರಿತೋ ಚದುರು, ಇವರಿನ್ನಾನಪ್ಪೆನು ನಾದಮಯ, ಈ ಬೃಂದಾವನ ಆನಂದಮಯ, ಈ ಬೃಂದಾವನ ಆನಂದಮಯ. ಗೋಕುಲ ನಿರ್ಗಮನ, ಹಿಸ್ ಅದರ್ ಮಾಸ್ಟರ್ ಪೀಸ್, ವಾಸ್ ರಿಟನ್ ಪ್ರಯರ್ ಟು ಇಂಡಿಪೆಂಡೆನ್ಸ್. ದಿ ಎಂಟೈರ್ ಪ್ಲೇ ಟೇಕ್ಸ್ ಪ್ಲೇಸ್ ಇನ್ ದ ಮೂನ್ ಲಿಟ್ ನೈಟ್. Dr. K. Marulasiddhappa, one of our famous critics, says, "A legendary tale has been retold to present our cultural history in a symbolic manner. Indian culture,
which for centuries had retained its purity and simplicity without being contaminated by the influence of Western culture, unfortunately loses touch with its tradition after being swept by the harsh winds of modernity. Putina says, "My heart is like Vrindavana, which is the abode of Shyamasundara." Putina, who has an ear for music, has not only incorporated rhythm, movement, tune, and meter, but also some of the Navarasas like Shoka or grief, Shringara or beauty, Karuna or pity, and Bhakti or devotion. ಎಲ್ಲವಳು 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 ನಿಲದಾಡುವ ಕಂಗಳ ಸೊಲ್ಲವಳು ಗಿಡಗಳ ಮರೆಯಿಂದಾರಿಗೂ ತೋರದೆ ನನ್ನನೆ ನೋಡುವ ಮರುಳವಳು ಕೆಂದಾವರೆ ಕೆನ್ನೆಯ ಕುರುಳವಳು. ಇದು ಕಾರಂತರು ಕೃಷ್ಣ ರಾಧೆಯನ್ನು ಹುಡುಕುವಾಗ ಇದ್ದಂಥ ಸಾಲುಗಳಿಗೆ ಈ ರೀತಿ ಜೀವ ತುಂಬಿದರು. ರಾಸಕ್ರೀಡೆಯ ರಾತ್ರಿ, ಈ ನಂದಗೋಕುಲ, ಇವೆಲ್ಲ ಬದಲಾಗಲೇಬೇಕು. ಸ್ಥಿತ್ಯಂತರ ಆಗೋದು ಅನಿವಾರ್ಯ. ಈ ನಂದಗೋಕುಲದ ಒಂದು ಜೀವ ಬಿಂದು ಹಾಗೆ, ಜೀವ ಬೀಜದ ಹಾಗೆ ಇರುವಂಥ ಕೃಷ್ಣ ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಈ ಬೆಳದಿಂಗಳನ್ನು, ಈ ಗುಡ್ಡ ಬೆಟ್ಟಗಳನ್ನು, ಈ ಯಮುನಾ ನದಿಯನ್ನು, ಈ ಹುಡುಗಿಯರನ್ನು, ಕಡೆಗೆ ತನ್ನ ಕೊಳಲನ್ನು ಕೂಡ ಬಿಟ್ಟು ಹೊರಟೋಗ್ಬಿಡ್ತಾನೆ. ಇದು ಗೋಕುಲ ನಿರ್ಗಮನ. ಇನ್ನೊಂದು ರೀತಿಯಿಂದ ಈ ನಾಟಕವನ್ನು ನೋಡ್ತಾ ನಮಗೆ ಸಾಮಾಜಿಕರಿಗೆ ನಾಟಕದ ತುದಿಗೆ ಬಂದಾಗ ಇದೇನು, ನಾವು ಇಲ್ಲಿ ತನಕ ನೋಡ್ತಾ ಇದ್ದಂತಹ ಗೋಕುಲ ಅನ್ನೋ ಈ ಸುಂದರ ಸ್ವಪ್ನವೇ ನಿರ್ಗಮಿಸ್ತಾ ಇದೆಯಲ್ಲ ಅನಿಸ್ಬಿಡ್ಬೋದು. ಹಾಗೆ ಗೋಕುಲ ನಿರ್ಗಮನ ಎರಡು ರೀತಿಯಲ್ಲಿ, ಒಂದು ಕೃಷ್ಣ ಗೋಕುಲದಿಂದ ನಿರ್ಗಮಿಸೋದು, ಇನ್ನೊಂದು ಈ ಗೋಕುಲವೇ ನಮ್ಮ ಭಾವಲೋಕದಿಂದ ಅದೃಶ್ಯವಾಗಿ ಹೋಗೋದು. ಕಾಳಿದಾಸನ ರಘುವಂಶದಲ್ಲಿ ಕುಶ ಆಳ್ತಾ ಇರುವಂತಹ ಕಾಲಕ್ಕೆ ಅದರ ತುದಿಗೆ ರಾಮರಾಜ್ಯದ ಕೇಂದ್ರ ಬಿಂದುವಾಗಿತ್ತಲ್ಲ ಅಯೋಧ್ಯೆ, ಅಂಥ ಅಯೋಧ್ಯೆ ಇದ್ದಕ್ಕಿದ್ದಾಗೆ ಈ ಭೂಮಿ ಬಿಟ್ಟು ಹಾರೋಗ್ಬಿಡ್ತದೆ, ನಿರ್ಗಮಿಸ್ಬಿಡ್ತದೆ. ಅದೇ ಥರದಲ್ಲಿ ಇಲ್ಲಿ ಗೋಕುಲ ಅನ್ನುವಂಥ ಒಂದು ಕನಸು ನಿರ್ಗಮಿಸ್ಬಿಡ್ತದೆ. ವಂದನಿ ಚಿವುಟಿ ತೆಗೆದಂದದಳು ನನ್ನಂಗ ವಂದನಿ ಚಿವುಟಿ ತೆಗೆದಂದದಳು ಕೊಳಲ ಕಿತ್ತೊಗೆದೆಯಣ್ಣ ಇಂದುವರೆಗೆ ನಗಾದ ಸೊಗವೆಲ್ಲ ಬಾಳ್ಕೊಂಡು
ಗೋಳಿಡುವ ತೆರವಾಯ್ತು ಪನ್ನ. ನಮ್ಮ ನೀನಾಸಂ ತಿರುಗಾಟದಲ್ಲಿ ಪೂತಿನಾ ಅವರ ಗೋಕುಲ ನಿರ್ಗಮನ ನಾಟಕವನ್ನು ಮಾಡಿದ್ದು ನಮಗೆ ಒಂದು ಮರೆಯಲಾರದ ಬಹಳ ದೊಡ್ಡ ಅನುಭವ. ಡಿ ಆರ್ ನಾಗರಾಜ್ ಅವರು ಆ ಶಕ್ತಿಶಾರದೆ ಮೇಳದಲ್ಲಿ ಇದು ಒಂಥರ ಒಂದು ಮೂಲ ಕಾಮ ಮತ್ತು ಜೀವಕಾಮಗಳ ನಡುವಿನ ಒಂದು ಸಂಘರ್ಷ ಇರೋದು. ಕೃಷ್ಣನ ಕೊಳಲನ್ನು ಕಿತ್ತು ಹಾಕೋದು ಅದು ಒಂದು ರೀತಿಯಲ್ಲಿ ಅವನ ಒಂದು ಮೂಲ ಕಾಮವನ್ನು ಕಿತ್ತು ಹಾಕುವ ಒಂದು ಸಂಕೇತ ಅಂತ ಡಿ ಆರ್ ನಾಗರಾಜನ್ನ ಇದರ ಇಂಟರ್ಪ್ರಿಟೇಷನ್ ಮಾಡಿದರು. ಬಿ ವಿ ಕಾರಂತರು ಈ ರೀತಿಯ ಒಂದು ಪುನರಾವಿಷ್ಕಾರವನ್ನು ಇನ್ನೊಂದು ನೆಲೆಯಲ್ಲಿ ಮಾಡಿದರು ಅಂತ ನನಗನ್ನಿಸ್ತದೆ. ಅವರು ಈ ನಾಟಕಕ್ಕೆ ಬಳಸಿದ ಹಾಡುಗಳಲ್ಲಿ ಜಾನಪದ ಸಂಗೀತ ಇತ್ತು, ಇದರಲ್ಲಿ ಕ್ಲಾಸಿಕಲ್ ಮ್ಯೂಸಿಕ್ ಇತ್ತು, ಆಮೇಲೆ ವೆಸ್ಟರ್ನ್ ಮ್ಯೂಸಿಕ್ಕಿನ ಅಂಶಗಳು ಕೂಡ ಇದ್ವು. ಇವೆಲ್ಲವನ್ನು ಅವರು ಮಿಕ್ಸ್ ಮಾಡೋದ್ರ ಮೂಲಕ ಈ ಗೋಕುಲ ನಿರ್ಗಮನಕ್ಕೆ ಒಂದು ಹೊಸ ರೂಪವನ್ನು ಅವರು, ಅಂದರೆ ಒಂದು ರಂಗ ವ್ಯಾಕರಣದಲ್ಲಿ ಒಂದು ಹೊಸ ರೂಪವನ್ನು ಅವರು ತಂದುಕೊಟ್ರು. Putina uses Sanskrit extensively in his poetry, he uses Kannada in his essays. Through his writings, where there is an amalgamation of ancient heritage, culture, tradition, in-depth analysis and scientific viewpoint, Putina always responds to the present. In Ratha Saptami, he speaks of Yadugiri festival from a god-centric point of view. He talks about how tradition, rituals and devotional thoughts have become inseparable from the lives of people. He shows the close relationship between the handsome cowherd blowing the horn outside the temple and the beautifully adorned Chaluvaraya who is worshipped inside the temple. Though Balagivi or right ear and Masale Dose seem to be humorous and simple essays, there is a serious discussion on the relationship between the physical and cerebral in these essays. Putina is very concerned about a sense of passivity and indifference that has crept into our lives. He voices his concern through the questions he raises in his essays. Sriharicharite deals with Lord Krishna's childhood. There are 33 chapters. Krishna, who is born in Mathura, becomes an integral part of the lives of Gollas and Gopikas at Gokula and Vrindavana. Putina's epic narrates Lord Krishna's life, his human and supernatural qualities from the time of his birth till the time when he gives up his flute and leaves Mathura. Sriharicharite Krishna balya jeevitavanna chitrisuvanta ondu kavya agide. Sakashtu janapriyavagiru prasangagalanna alli ullekha madodilla. Ashtagi prasiddha valadantha ಭಾಗಗಳನ್ನು ಅವರು ಹಿಗ್ಗಿಸ್ತಾರೆ, ವಿಸ್ತರಿಸ್ತಾರೆ. ಹಾಗಾಗಿ ಇಡೀ ಕಾವ್ಯ ಒಂದು ಹೊಸ ಅನುಭವವನ್ನು ನಮಗೆ ಓದುಗರಿಗೆ ಉಂಟು ಮಾಡುತ್ತೆ. ಆ ಹರಿಚರಿತೆಯ ಹಿಂದೆ ಕೇವಲ ಕತೆ ಹೇಳುವಂಥ ಉದ್ದೇಶ ಮಾತ್ರ ಇಲ್ಲ, ಅದರಲ್ಲಿ ಒಂದು ದರ್ಶನ ಇದೆ ಪೂತಿನ ಅವ್ರದ್ದು. ಆ ದರ್ಶನದ ಬಗ್ಗೆ ಹೇಳಬೇಕು ಅಂದರೆ ಎರಡು ರೀತಿಯ ಅಹಂ ಪ್ರಜ್ಞೆಗಳು ಇರುತ್ತೆ ಅಂತ ಅವರು ಭಾವಿಸ್ತಾರೆ. ಒಂದು ವ್ಯಕ್ತಿಯ ಅಹಂ, ಇನ್ನೊಂದು ಸಮಷ್ಟಿಯ ಅಹಂ. ಈ ವ್ಯಷ್ಟಿ ಅಥವಾ ವ್ಯಕ್ತಿಯ ಪ್ರತೀಕ ಅರ್ಜುನ, ಸಮಷ್ಟಿಯ ಪ್ರತೀಕ ಕೃಷ್ಣ. ವ್ಯಕ್ತಿ ಮತ್ತು ಸಮಷ್ಟಿಯ ಸಂವಾದ ಮತ್ತು ಸಮಷ್ಟಿ ವ್ಯಕ್ತಿಗೆ ಏನನ್ನು ಹೇಳುತ್ತೆ ಅನ್ನೋದನ್ನು ಹರಿಚರಿತೆ ಕಥನ ಮಾಡ್ತಾ ಇದೆ. ಈ ಸಮಾಜ ಮತ್ತು ವ್ಯಕ್ತಿಯ ಸಂಬಂಧಗಳ ನಡಾವಳಿ ಇದೆಯಲ್ಲ, ಮತ್ತು ಇದು ಆರೋಗ್ಯಕರ ಸಮಾಜ ನಿರ್ಮಾಣ ಇದೆಯಲ್ಲ, ಇದು ಪೂತಿನ ಕಾವ್ಯದ ಹಿಂದಿನ ಬಹುದೊಡ್ಡ ಆಶಯ ಅಂತ ನಾನು ಭಾವಿಸ್ತೇನೆ. ಚಲಮನವೇ ಚಲಿಸುವಡೆ ಝೇಂಕರಿಸಲೋಂಕಾರವು ನಿಲ್ಲ ಪಕ್ಷಂ ಪ್ರಣವದೊಳು ಪ್ರಾಣಾನಿಲಂ ಭವಮಗ್ನ
ಪ್ರಜ್ಞೆಯನು ಇದಂ ಎಲ್ಲ ಜೀವಂ ಯಾವೆಡೆ ತಂಗಲಿಚ್ಛಿಪವೋ ಆಯೆಡೆಗೆ ವೈವ ಸಾಮರ್ಥ್ಯವನು ಗಳಿಪುನೈ ಅದರದೇರು ತುವದಕೆ ಅದರದೇರು ತುವದಕೆ ಲೋಭಮಂ ಕೆರಳಿಸಿದ ಚಲುವಂ ತಳೆದು ಎಸೆವುವಲ್ಲಿಯ ವಸ್ತು ಶಿವಂಕರವಲ್ಲಿ ಯಸಕಂ ಪಡುವವೇ ಬೇರೆ ಸಾಮಾನ್ಯ ಜಾಗರೋಳ್ ಸಾಮಾನ್ಯ ಜಾಗರದೊಳು ಎಂತಹುದು ಯಮಗೆ ತಲ್ಲೋಕದ ಆಲೋಕನಂ ಹರಿ ಕರುಣಿಸದೆ ಹರಿ ಕರುಣಿಸದೆ ಸಾಮಾನ್ಯ ಜಾಗರದೊಳೆಂತಹುದೆ ಮಗೆ ತಲ್ಲೋಕದ ಪೂತೀನ ಹ್ಯಾಸ್ ಎನ್ರಿಚ್ಡ್ ಕನ್ನಡ ಲಿಟ್ರೇಚರ್ ಥ್ರೂ ಅ ಗ್ರೇಟ್ ವರ್ಕ್ ಆಫ್ ಆರ್ಟ್ ಲೈಕ್ ಶ್ರೀಹರಿಚರಿತೆ ಹಿಸ್ ಪೋಯೆಟ್ರಿ ಹಿಸ್ ಕಲೆಕ್ಷನ್ ಆಫ್ ಪ್ರೋಸ್ ಅಂಡ್ ಎಸೇಸ್ ಮ್ಯೂಸಿಕ್ ಬ್ಯಾಲೆಡ್ಸ್ ಅಂಡ್ ಆಪರಾ ಹ್ಯಾವ್ ಆಡೆಡ್ ಇಮ್ಮೆನ್ಸ್ ವ್ಯಾಲ್ಯೂ ಟು ಕನ್ನಡ ಲಿಟ್ರೇಚರ್ ದಿಸ್ makes Pooti Narasimhachar a sublime spirit among us. Barutihane node varijalochana ಬರುತ್ತಿಹನೆ ನೋಡೆ ವಾರಿಜಲೋಚನ ಬರುತ್ತಿಹನೆ ನೋಡೆ ವಾರಿಜಲೋಚನ ಬರುವನೆ ಕಿತ್ತಡೆ ಪೇಳೆ ನನ್ನಾಣೆ ಬರುವನೆ ಕಿತ್ತಡೆ ಪೇಳೆ ನನ್ನಾಣೆ ಬರುತ್ತಿಹನೆ ನೋಡೆ ವಾರಿಜಲೋ